ನಮಸ್ಕಾರ ವೀಕ್ಷಕರೇ, ವೆಲ್ಕಮ್ ಬ್ಯಾಕ್ ಟು ಇಂದು ಬಾಹುಸ್ ಕಿಚನ್. ಈ ದಿನದ ರೆಸಿಪಿ ಖರ್ಜೂರದ ಹಣ್ಣಿನ ಪೇಸ್ಟ್ರಿ. ಇದಕ್ಕೆ ಎಗ್ ಬೇಕಾಗಿಲ್ಲ, ಈಸ್ಟ್ ಬೇಕಾಗಿಲ್ಲ. ತುಂಬ ಸಿಂಪಲ್ ಮತ್ತು ಇನ್ಸ್ಟಂಟಾಗಿ ಮಾಡ್ಬೋದು. ಅದಕ್ಕೆ ನಾನು ಸಕ್ಕರೆನ, ಒಂದು ಅರ್ಧ ಕಪ್ ಸಕ್ಕರೆನ ನೀರಾಕಿ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಇದಕ್ಕೇನು ಪಾಕ ಮಾಡಬೇಕಾಗಿಲ್ಲ, ಇಲ್ಲ ಕಂಬಿ ಪಾಕ ಬೇಡ, ಅಂಟು ಪಾಕ ಬೇಡ, ಏನೂ ಬೇಕಾಗಿಲ್ಲ. ನಾನು ಓರಿಯೋ ಬಿಸ್ಕೆಟ್ ಇತ್ತಲ್ಲ ಅದರದ್ದು ಕ್ರೀಮು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಬಟರು ತೆಗೆದಿಟ್ಕೊಂಡಿದ್ದೀನಿ. ಓರಿಯೋ ಬಿಸ್ಕೆಟ್ನ ಪುಡಿ ಮಾಡಿಟ್ಟಿದ್ದೀನಿ. ಒಂದು 6-7 ಖರ್ಜೂರನ ಬೀಜ ತೆಗೆದಿಟ್ಟಿದ್ದೀನಿ. ಇದನ್ನು ಪೇಸ್ಟ್ ಮಾಡಬೇಕು. ಒಂದು 1/2 ಕಪ್ ಶುಗರ್ನ ಚೆನ್ನಾಗಿ ಪೌಡರ್ ಮಾಡಿಟ್ಟಿದ್ದೀನಿ. ಈಗ ನಾನು ಖರ್ಜೂರ ಹಣ್ಣು ಇದೆಯಲ್ಲ ಅದನ್ನು ನಾನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಈಗ ನಾನು ಬ್ರೆಡ್ನ ಸೈಡೆಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ. ನಾವು ಕಟ್ ಮಾಡಿರ್ತೀವಲ್ಲ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಇದರಲ್ಲಿ ನಾವು ಬೋಂಡ ಮಾಡ್ಬೋದು. ಈಗ ಎಲ್ಲ ಬ್ರೆಡ್ನು ನಾನು ಕಟ್ ಮಾಡಿಟ್ಟಿದ್ದೀನಿ. ಖರ್ಜೂರನ ಸಹ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಖರ್ಜೂರ ಮತ್ತು ಓರಿಯೋ ಬಿಸ್ಕೆಟ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ಬೇಕಾದರೆ ನಾವು ಸಕ್ಕರೆ ನೀರು ಕಡಿಸಿಟ್ಟಿದ್ದೀವಲ್ಲ ಅದನ್ನು ಸಹ ಹಾಕ್ಕೋಬೋದು. ಈಗ ನಾನು ಸಕ್ಕರೆ ಮತ್ತು ಪುಡಿ ಮಾಡಿಟ್ಟಿದ್ದೆನಲ್ಲ ಸಕ್ಕರೆ ಮತ್ತು ಬಟರು ಮತ್ತು ಓರಿಯೋ ಕ್ರೀಮ್ ಇತ್ತಲ್ಲ ಎಲ್ಲನೂ ಸೇರಿ ವಿಸ್ಕ್ ಮಾಡಿಕೊಂಡು ಕ್ರೀಮ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾವು ಬ್ರೆಡ್ ಕಟ್ ಮಾಡಿಟ್ಟಿದ್ವಲ್ಲ ಅದಕ್ಕೆ ಈಗ ನಾವು ಫಿಲ್ ಮಾಡ್ಕೊಂಡು ಬರಬೇಕು. ಇದು ಬೇಯಿಸಿದ್ದು ಬ್ರೆಡ್ ಅವಾಗ ಲಾಡದೆ ಇರುತ್ತೆ. ಈಗ ಒಂದು ಲೇಯರು ಈಗ ನಾವು ಶುಗರ್ ಸಿರಪ್ ಹಾಕಬೇಕು. ಈಗ ಅದ್ರ ಮೇಲೆ ನಾವು ಓರಿಯೋ ಬಿಸ್ಕೆಟ್ಟು ಮತ್ತು ಖರ್ಜೂರ ಪೇಸ್ಟ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕಬೇಕು. ಮತ್ತು ಇನ್ನೊಂದು ಲೇಯರಲ್ಲಿ ಮತ್ತೆ ಬ್ರೆಡ್ ಇಡಬೇಕು. ಮತ್ತೆ ಶುಗರ್ ಸಿರಪ್ ಹಾಕಬೇಕು. ಶುಗರ್ ಸಿರಪ್ ಹಾಕಿದಾಗ ಶುಗರ್ ಸಿರಪ್ ಎಲ್ಲ ಒಳಗಡೆ ಚೆನ್ನಾಗಿ ಅಬ್ಸರ್ಬ್ ಆಗುತ್ತೆ. ಈಗ ಎರಡನೇ ಲೇಯರಲ್ಲಿ ಹಾಕ್ತಾ ಇದ್ದೀನಿ. ಮತ್ತು ಇನ್ನೊಂದು ಲೇಯರಲ್ಲಿ ಬ್ರೆಡ್ ಇಡ್ತಾ ಇದ್ದೀನಿ. ಮತ್ತು ಶುಗರ್ ಸಿರಪ್ ಹಾಕಬೇಕು.
ಮತ್ತು ಓರಿಯೋ ಬಿಸ್ಕೆಟ್ಟು, ಮತ್ತು ನಾವು ಖರ್ಜೂರದ ಪೇಸ್ಟ್ ಮಾಡಿದ್ದೀವಲ್ಲ ಅದನ್ನು ಹಾಕ್ಕೋಬೇಕು. ಇದಕ್ಕೆ ನಾವೇನು ಎಗ್ ಯೂಸ್ ಮಾಡಿಲ್ಲ, ಈಸ್ಟ್ ಯೂಸ್ ಮಾಡಿಲ್ಲ. ತುಂಬ ಸುಲಭವಾಗಿ ಇನ್ಸ್ಟಂಟಾಗಿ ಬೇಗ ಆಗುತ್ತೆ. ಈಗ ಇದು ಲಾಸ್ಟ್ ಲೇಯರ್. ನಾವು ಸೈಡ್ಗೂ ಬೇಕಾದರೆ ಇದನ್ನು ಹಾಕ್ಕೋಬೋದು, ಫುಲ್ ಕವರ್ ಮಾಡ್ಬೋದು. ಎಲ್ಲ ಕಡೆನೂ ಕವರ್ ಆಗಿದೆ. ಬಂದಿದ್ದೀನಿ ಒಂದು ಲೇಯರು, ಆವಾಗಲೇ ಕ್ರೀಮ್ ರೆಡಿ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕಿದ್ದೀನಿ. ಈಗ ನಾವು ಕಟ್ ಮಾಡಿ ನೋಡೋಣ. ಕೇಕ್ ರೆಡಿಯಾಗಿದೆ, ನಾನು ಕಟ್ ಮಾಡಿಟ್ಟಿದ್ದೀನಿ. ನೋಡಿ ಎಷ್ಟು ಲೇಯರ್ಸ್ ಬಂದಿದೆ ಅಂತ, 4 ಲೇಯರ್ ಬಂದಿದೆ. 4 ಲೇಯರಲ್ಲೂ ಕ್ರೀಮ್ ಇದೆ. ಆಮೇಲೆ ನಾವು ಡೇಟ್ಸು, ಆಮೇಲೆ ಓರಿಯೋ ಬಿಸ್ಕೆಟ್ದು ಕ್ರೀಮ್ ಹಾಕಿದ್ವಲ್ಲ ಅದು ಸಹ ಇದೆ. ಮೇಲ್ಗಡೆ ಕ್ರೀಮ್ ಲೇಯರ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನಿಮಗೇನಾದರೂ ಇದು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಥ್ಯಾಂಕ್ ಯು.